ಬೆಂಗಳೂರು ಗ್ರಾಮಾಂತರ ಗೆಲ್ಲೋದಕ್ಕೆ ಪಣ ತೊಟ್ಟಿದೆ ಬಿಜೆಪಿ. ಡಾಕ್ಟರ್ ಸಿಎನ್ ಮಂಜುನಾಥ್ರನ್ನ ಅಖಾಡಕ್ಕಿಳಿಸಿ ರಣತಂತ್ರ ರೂಪಿಸ್ತಾ ಇದೆ ಬಿಜೆಪಿ. ಡಾಕ್ಟರ್ ಮಂಜುನಾಥ್ರನ್ನ ಈಗಾಗಲೇ ಲೋಕಸಮರದ ಕಣಕ್ಕಿಳಿಸಿದ್ದಾಯ್ತು, ಇನ್ನೇನಿದ್ರು ಗೆಲುವಿನ ದಡ ಮುಟ್ಟಿಸಬೇಕು. ಸೊ ಇದಕ್ಕೆ ಏನ್ ರಣತಂತ್ರ ಮಾಡಬೇಕು? ಬಿಜೆಪಿ ಅಷ್ಟ ದಿಕ್ಪಾಲಕರ ನೇಮಕಕ್ಕೆ ಮುಂದಾಗಿದೆ. ಈ ಅಷ್ಟ ದಿಕ್ಪಾಲಕರ ಮೂಲಕ ಮತ ಕ್ರೋಢೀಕರಣಕ್ಕೆ ತಂತ್ರ ರೂಪಿಸ್ತಾ ಇರೋದು. ಬೆಂಗಳೂರು ಗ್ರಾಮಾಂತರ ಗೆಲ್ಲೋದಕ್ಕೆ ಬಿಜೆಪಿಯ ತಂತ್ರಗಳೇನು? ಹಾಗಿದ್ರೆ ಬಿಜೆಪಿ ದೊಡ್ಡ ಮಾಸ್ಟರ್ ಪ್ಲಾನ್ ಅನ್ನೇ ಮಾಡಿಕೊಂಡಿದೆ. ಅಷ್ಟ ದಿಕ್ಪಾಲಕರ ನೇಮಕ ಆಗಿದೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಬಿಜೆಪಿಯ ಪಾಲಾಗಲೇಬೇಕು. ಸಂಸದ ಡಿ ಕೆ ಸುರೇಶ್ ವಿರುದ್ಧ ಬಿಜೆಪಿಯಿಂದ ಮೈತ್ರಿ ಅಭ್ಯರ್ಥಿಯಾಗಿ ಡಾಕ್ಟರ್ ಮಂಜುನಾಥ್ ಅಖಾಡಕ್ಕಿಳಿದಿದ್ದಾರೆ. ಅಭ್ಯರ್ಥಿ ಆಯ್ಕೆಯಲ್ಲಿ ಬಿಜೆಪಿ ಸಿಂಬಲ್ ಅಲ್ಲಿ ಅವರನ್ನ ಕಣಕ್ಕಿಳಿಸೋದ್ರ ಮೂಲಕ ಬಹಳ ಚಾಣಾಕ್ಷ ನಡೆ ಅನುಸರಿಸಿರುವಂತಹ ಬಿಜೆಪಿ ಮತ್ತೆ JDS ಇಲ್ಲಿಂದ ಮುಂದಕ್ಕೆ ಅವರನ್ನ ಗೆಲುವಿನ ದಡ ಸೇರಿಸೋದಕ್ಕೆ ಯಾವ ರೀತಿ ತಂತ್ರಗಾರಿಕೆ ಮಾಡಬೇಕು, ಆ ಬಗ್ಗೆ ಈಗ ತಂತ್ರಗಾರಿಕೆ ರೂಪಿಸುವ ನಿಟ್ಟಿನಲ್ಲಿ ಅಷ್ಟ ದಿಕ್ಪಾಲಕರಿಗೆ ಅವರ ಹೆಗಲಿಗೆ ಈ ಜವಾಬ್ದಾರಿಯನ್ನು ಕೊಡ್ತಾ ಇದ್ದಾರೆ. ಬಹಳ ದೊಡ್ಡ ಕ್ಷೇತ್ರ ಅದು ಬೆಂಗಳೂರು ಗ್ರಾಮಾಂತರ. ಮತ ಕ್ರೋಢೀಕರಣ ಮಾಡೋದಿದೆಯಲ್ಲ, ಅದು ಬಹಳ ದೊಡ್ಡ ಟಾಸ್ಕ್. ಹಾಗಾಗಿ ಅಷ್ಟ ದಿಕ್ಪಾಲಕರನ್ನು ನೇಮಕ ಮಾಡಿ ಅಟ್ ಎನಿ ಕಾಸ್ಟ್, ಹೇಗಾದರೂ ಸರಿ ಶತಾಯ ಗತಾಯ ಡಾಕ್ಟರ್ ಮಂಜುನಾಥ್ರನ್ನ ಈ ಬಾರಿ ಗೆಲುವಿನ ದಡ ಸೇರಿಸಬೇಕು ಅನ್ನೋ ಟಾಸ್ಕ್ ಅನ್ನ ಈ ಅಷ್ಟ ದಿಕ್ಪಾಲಕರಿಗೆ ಕೊಟ್ಟಿದ್ದಾರೆ ಅಂತ. ರಾಜರಾಜೇಶ್ವರಿ ನಗರ ಕ್ಷೇತ್ರದಲ್ಲಿ ಶಾಸಕ ಮುನಿರತ್ನ ಮೂಲಕ ಪ್ರಚಾರ ಮಾಡಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ನನಗಾಗಲೇ ಹೇಳಿದಾಗೆ ಅತ್ಯಂತ ದೊಡ್ಡ ಕ್ಷೇತ್ರ ಇದು. ಮುನಿರತ್ನ ಕ್ಷೇತ್ರದಲ್ಲಿ 500,000 ಮತದಾರರಿದ್ದಾರೆ. ಸೊ ಹೆಚ್ಚು ಮತಗಳನ್ನು ಇಲ್ಲಿ ಗ್ರ್ಯಾಬ್ ಮಾಡಿಕೊಳ್ಬೇಕು ಬಿಜೆಪಿ ಅನ್ನೋ ಲೆಕ್ಕಾಚಾರ ಇದೆ ಕ್ಷೇತ್ರದ ಮೇಲೆ ಅವರಿಗೆ ಹೋಲ್ಡ್ ಇರೋದ್ರಿಂದ. ರಾಜರಾಜೇಶ್ವರಿ ನಗರದಲ್ಲಿ 90%ಗಿಂತ ಹೆಚ್ಚು ಮತ ಪಡೆಯೋದೇ ಬಿಜೆಪಿಯ ಗುರಿಯಾಗಿದೆ. ಸೊ ದೊಡ್ಡ ಲೀಡ್ ಪಡ್ಕೊಳ್ಬೇಕು ಅಲ್ಲಿ ಅಂತ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಎಂ ಕೃಷ್ಣಪ್ಪ ಜನಪ್ರತಿನಿಧಿಯಾಗಿದ್ದಾರೆ. ನೋಡಿ, ಹೀಗೆ ಯಾರು ಅಷ್ಟ ದಿಕ್ಪಾಲಕರು ಒಬ್ಬೊಬ್ಬರಾಗಿ ನೋಡ್ತಾ ಹೋಗ್ತಾ ಇದ್ದೀರಾ. ಕೃಷ್ಣಪ್ಪ ಇನ್ನು ಆನೇಕಲ್ನಲ್ಲಿ 400,000 ಮತಗಳಿದ್ದು ಇಲ್ಲೂ ಕೂಡ ಲೀಡ್ ಪಡೆಯೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಡೀಟೇಲ್ಸ್ ಕೊಡ್ತಾರೆ ಮಧುಸೂದನ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಧುಸೂದನ್, ಈಗಾಗಲೇ ಬಿಜೆಪಿ ಚಿಹ್ನೆಯಲ್ಲಿ ಮಂಜುನಾಥ್ರನ್ನ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿ ಒಂದು ಚಾಣಾಕ್ಷ ನಡೆ ಅನುಸರಿಸಿದೆ ಬಿಜೆಪಿ. ಮುಂದುವರೆದ ಹಾಗೆ ಗೆಲುವಿನ ದಡ ಸೇರಿಸಬೇಕಲ್ಲ. ಯಾರು ಈ ಅಷ್ಟ ದಿಕ್ಪಾಲಕರು? ಏನು ಇವರ ಟಾಸ್ಕ್? ಹೇಗೆ ಗೆಲುವಿನ ರಣತಂತ್ರ ರೂಪಿಸ್ತಾ ಇದೆ ಬಿಜೆಪಿ? ನಿಜಕ್ಕೂ ವಿಜಯ್, 2024 ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಇಡೀ ದೇಶದ ಗಮನವನ್ನ ಸೆಳೀತಾ ಇದೆ. ಕಾರಣ ಏನು? ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರ ಸಹೋದರ ಡಿ ಕೆ ಸುರೇಶ್ ಕಾಂಗ್ರೆಸ್ನ ಅಭ್ಯರ್ಥಿಯಾದರೆ, ಇತ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಅಳಿಯ ಮೊದಲ ಬಾರಿಗೆ ರಾಜಕೀಯವನ್ನು ಪ್ರವೇಶ ಮಾಡುತ್ತಿದ್ದಾರೆ, ರಾಜಕಾರಣದಲ್ಲಿ ತಮ್ಮ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಹೀಗಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಬಿಜೆಪಿಯ ಅಭ್ಯರ್ಥಿಯಾಗಿ ಉಮೇದುವಾರಿಕೆಯನ್ನು ಸಲ್ಲಿಸಿದ್ದಾರೆ. April 26 ಮತದಾನ ನಡೆಯುತ್ತೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ. ಈ ನಿಟ್ಟಿನಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಶತಾಯ ಗತಾಯ ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅನ್ನೋ ಒಂದು ಮಾಸ್ಟರ್ ಪ್ಲಾನ್ ನ ಖುದ್ದು ಬಿಜೆಪಿ ನಾಯಕರು ಮಾಡಿದ್ದಾರೆ. ಹೀಗಾಗಿ ಅಷ್ಟ ದಿಕ್ಪಾಲಕರನ್ನ 8 ವಿಧಾನಸಭಾ ಕ್ಷೇತ್ರಗಳಿಗೂ ಕೂಡ ನೇಮಕ ಮಾಡಲಿಕ್ಕೆ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ. ವಿಜಯ್ ನೋಡಿ, ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರೋ ಅಂತ 8 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ನೇರವಾಗಿ ಒಂದಷ್ಟು ಗ್ರಾಮೀಣ ಭಾಗ ಇದೆ, ಅದೇ ರೀತಿ ನಗರ ಪ್ರದೇಶಗಳು ಕೂಡ ಇದೆ. ಬೆಂಗಳೂರು ದಕ್ಷಿಣ, ರಾಜರಾಜೇಶ್ವರಿ ನಗರ, ಆನೇಕಲ್, ಇದು ಮೂರು ಕೂಡ ನಗರ ಪ್ರದೇಶಕ್ಕೆ ಸೇರ್ಪಡೆಯಾಗುತ್ತೆ. ಹೀಗಾಗಿ ನಗರ ಪ್ರದೇಶಗಳಲ್ಲಿ ಹೆಚ್ಚಿನ ಮತಗಳು ಬಿಜೆಪಿಯ ಪರ ಚಲಾವಣೆ ಆಗುತ್ತೆ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಬರೋಬ್ಬರಿ 700,000 ಮತಗಳು ಇದೆ. ಇನ್ನು ರಾಜರಾಜೇಶ್ವರಿ ನಗರದಲ್ಲಿ ಬರೋಬ್ಬರಿ 500,000 ಮತಗಳು ಇದೆ. ಇತ ಆನೇಕಲ್ನಲ್ಲಿ 400,000 ಮತ ಇದೆ. ಇದು ಮೂರನ್ನು ಸೇರಿಸಿದ್ರೆ 16,000 ಮತಗಳಾಯಿತು. ಈ 16,000 ಮತಗಳಲ್ಲಿ ಅತ್ಯಂತ ಹೆಚ್ಚಿನ ಲೀಡ್ ನ ಡಾಕ್ಟರ್ ಸಿ ಎನ್ ಮಂಜುನಾಥ್ಗೆ ನೀಡಿಸಬೇಕು ಅನ್ನೋದು ಬಿಜೆಪಿ ನಾಯಕರ ಪ್ಲಾನ್. ಇದನ್ನ ಹೊರತುಪಡಿಸಿದ್ರೆ ಈ ಕಡೆ ನೇರವಾಗಿ ಕನಕಪುರ, ರಾಮನಗರ, ಚನ್ನಪಟ್ಟಣ, ಮಾಗಡಿ ಹಾಗೆ ಕುಡಿಗಲ್, ಈ 5 ವಿಧಾನಸಭಾ ಕ್ಷೇತ್ರಗಳಲ್ಲೂ ಸರಾಸರಿಯಾಗಿ 2-2.5 ಲಕ್ಷ ಮತಗಳಿದೆ. ಎಲ್ಲವನ್ನ ಕೂಡ ಕ್ರೋಢೀಕರಣ ಮಾಡಿದ್ರೆ ಈ 5 ವಿಧಾನಸಭಾ ಕ್ಷೇತ್ರದ ಮತಗಳು 12,50,000 ಆಗುತ್ತೆ. ಬಟ್ ಆನೇಕಲ್, ರಾಜರಾಜೇಶ್ವರಿ ನಗರ, ಬೆಂಗಳೂರು ದಕ್ಷಿಣ, ಇದು 3 ವಿಧಾನಸಭಾ ಕ್ಷೇತ್ರಗಳಲ್ಲೇ 16,000 ಮತಗಳಿದೆ. ಈ 16,000 ಮತಗಳಲ್ಲಿ ಶೇಕಡಾ 90-90% ಹೆಚ್ಚಿನ ಮತಗಳು ಬಿಜೆಪಿ ಅಭ್ಯರ್ಥಿ ಪರ ಚಲಾವಣೆ ಆಗಿದ್ದೆ. ಆದ್ರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಗೆಲುವು ನಿಶ್ಚಿತ. ಕಾರಣ ಏನು? ಹೇಗೆ? ಬೆಂಗಳೂರು ದಕ್ಷಿಣ,
ರಾಜರಾಜೇಶ್ವರಿ ನಗರ ಬಿಜೆಪಿ ಶಾಸಕರೇ ಇದ್ದಾರೆ. ಆನೇಕಲ್ ಈ ಹಿಂದೆ ಬಿಜೆಪಿ ಶಾಸಕರು ಗೆದ್ದಿದ್ರು, ಈಗ ಅದು ಕಾಂಗ್ರೆಸ್ ತೆಕ್ಕೆಯಲ್ಲಿ ಇದೆ. ಇದನ್ನ ಹೊರತುಪಡಿಸಿದ್ರೆ ರಾಮನಗರ, ಚನ್ನಪಟ್ಟಣದಲ್ಲಿ ಎಚ್ ಡಿ ಕುಮಾರಸ್ವಾಮಿ, ಸಿಪಿ ಯೋಗೇಶ್ವರ್ ಜುಗುಲ್ ಬಂದಿ ವರ್ಕೌಟ್ ಮಾಡೋದು, ಮಾಗಡಿ ಹೇಳಿ ಕೇಳಿ ಈ ಮುಂಚೆಯಿಂದ ಕೂಡ ಲೋಕಸಭಾ ಕ್ಷೇತ್ರದ ಚುನಾವಣೆಗಳಲ್ಲಿ ಬಿಜೆಪಿಗೆ ಲೀಡ್ ಕೊಡ್ತಾನೆ ಬರ್ತಾ ಇದೆ. ಇನ್ನು ಉಳಿದಿರೋದು ಕುಣಿಗಲ್ ಒಂದು, ಅದನ್ನೊಂದು ಅಡ್ಜಸ್ಟ್ ಮಾಡಿದ್ರೆ ಈ ಬಾರಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಗೆಲುವು ನಿಶ್ಚಿತ ಅನ್ನೋ ಒಂದು ಮಾನದಂಡದ ಆಧಾರದ ಅಡಿಯಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಿಗೂ ಕೂಡ 8 ಮಂದಿ ಬಿಜೆಪಿ ಶಾಸಕರನ್ನ ನೇಮಕ ಮಾಡೋದ್ರ ಮೂಲಕ ಅಷ್ಟಪಾಲಕರನ್ನ ನೇಮಕ ಮಾಡಿ ಈ ಮೂಲಕ ಡಾಕ್ಟರ್ ಸಿ ಎನ್ ಮಂಜುನಾಥ್ ಗೆಲುವಿಗೆ ಒಂದು ವೇದಿಕೆಯನ್ನು ಸಿದ್ಧಪಡಿಸುವಂತಹ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಇದು ಮುಂಬರುವಂತಹ ದಿನದಲ್ಲಿ ಎಷ್ಟು ಮಟ್ಟ ವರ್ಕೌಟ್ ಆಗುತ್ತೆ ಕಾದು ನೋಡಬೇಕಾಗುತ್ತೆ. ವಿಜಯ್, ಥ್ಯಾಂಕ್ ಯು ಮಧುಸೂದನ್. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.